ಈಗಾಗಲೇ ಕಷ್ಟಗಳ ಸುರಿಮಳೆಯಿಂದ ಕಸ್ಟಡಿಯಲ್ಲಿರುವ ದರ್ಶನ್ಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇದೆ. ಈ ಕೇಸ್ ಇದೆಯಲ್ಲ, ಈ ಕೇಸ್ನ ಡೀಟೇಲ್ಸ್ಗಳು ಕೇವಲ ಪವರ್ ಟಿವಿಯಲ್ಲಿ ಮಾತ್ರ. ಕಸ್ಟಡಿ ಯಾವುದು, ಯಾವ ಕಷ್ಟ ಈಗ ಅಂತಂದ್ರೆ, ಒಂದು ಕಡೆ ಏವನ್ ಆಗಿ ಪವಿತ್ರ ಗೌಡ ಅತ್ಯಾಪ್ತ ಗೆಳತಿ ಜೊತೆಗೆ ಪೊಲೀಸ್ ಕಸ್ಟಡಿಯಲ್ಲಿದ್ರೆ, ಈಗಿನ ಪ್ರಕರಣದಲ್ಲಿ ದರ್ಶನ್ ಜೊತೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೂ ಕೂಡ ಸಂಕಷ್ಟ ಎದುರಾಗ್ತಾ ಇದೆ. ನಾವು ಈಗ ನಿಮ್ಮ ಮುಂದೆ ಇಡುವ ಕೇಸ್ನಲ್ಲಿ ದರ್ಶನ್ ಜೊತೆ ಆರೋಪಿ ಆಗ್ತಾ ಇದ್ದಾರೆ ವಿಜಯಲಕ್ಷ್ಮಿ. ಪವರ್ ಟಿವಿಯಲ್ಲಿ ಮಾತ್ರ ಈ ಪ್ರಕರಣದ ಬಿಗ್ ಬ್ರೇಕಿಂಗ್ ಅಪ್ಡೇಟ್. ಹಾಗಾದ್ರೆ ಏನು ಈ ಕೇಸು, ಯಾವ ಕೇಸು ಅಂತಂದ್ರೆ, ಟಿ ನರಸೀಪುರದ ಫಾರ್ಮ್ ಹೌಸ್ ಹೊಂದಿದೆ ಇವರದ್ದು. ಈ ಟಿ ನರಸೀಪುರದ ಫಾರ್ಮ್ ಹೌಸ್ನಲ್ಲಿ ಹೆಬ್ಬಾತನ್ನ ಸಾಕಿದ್ದಾರೆ. ಹೆಬ್ಬಾತು ಅಂತಂದ್ರೆ ಅದೊಂದು ಪಕ್ಷಿ ಅಥವಾ ಬಾತುಕೋಳಿ ಅಂತ ಕರಿಬಹುದು. ಅದು ವಿದೇಶಿ ತಳಿಯ ಬಾತುಕೋಳಿ, ಕಾನೂನು ಬಾಹಿರವಾಗಿ ವಿದೇಶಿ ತಳಿಯ ವಿಶಿಷ್ಟ ಬಾತುಕೋಳಿಯನ್ನು ಇವರು ಸಾಕಿದ್ರು. ನಿಯಮಗಳ ಪ್ರಕಾರ ಬಾರ್ ಹೆಡೆಡ್ ಗೂಸ್, ಹೆಬ್ಬಾತು ಅಂತ ನಾವು ಕರಿತೀವಿ, ಅದನ್ನು ಸಾಕೋದು ಕಾನೂನು ಬಾಹಿರ. ಅಕ್ರಮವಾಗಿ ವನ್ಯಜೀವಿಗಳನ್ನು ಸಾಕಿದ್ದಾಗಿ ದರ್ಶನ್ ವಿರುದ್ಧ ಈಗಾಗಲೇ ಕೇಸ್ ಆಗಿದೆ. ದರ್ಶನ್ನು, ವಿಜಯಲಕ್ಷ್ಮಿ ಮತ್ತು ಫಾರ್ಮ್ ಹೌಸ್ ಮ್ಯಾನೇಜರ್ ನಾಗರಾಜ್, ಈ ಮೂರು ಜನರ ಹೆಸರಿನಲ್ಲಿ ಕೇಸ್ ಇದೆ. ವಿಜಯಲಕ್ಷ್ಮಿ ಹೆಸರಿನಲ್ಲಿರುವಂಥ ಟಿ ನರಸೀಪುರದ ಫಾರ್ಮ್ ಹೌಸ್ ಇದು. ಹಾಗಾಗಿ ವಿಜಯಲಕ್ಷ್ಮಿ ಸರ್ವೇ ಸಾಮಾನ್ಯವಾಗಿ ಈ ಪ್ರಕರಣದಲ್ಲಿ ಬಂದೇ ಬರ್ತಾರೆ. ಮೂವರ ವಿರುದ್ಧ ಪ್ರಕರಣವನ್ನು ಅರಣ್ಯ ಇಲಾಖೆ ದಾಖಲು ಮಾಡಿತ್ತು. 5 ನೋಟಿಸ್ ಕೊಟ್ಟಿದ್ರು ಕೂಡ ನಟ ದರ್ಶನ್ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಸೊ ಕೇಸ್ ಸಂಬಂಧ ಇನ್ನೆರಡು ದಿನಗಳಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗುತ್ತೆ. ಅರಣ್ಯಾಧಿಕಾರಿ ಮಾಲತಿ ಪ್ರಿಯಾ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಒಂದು ಪ್ರಕರಣದಲ್ಲಿ ದರ್ಶನ್, ಅವರ ಅತ್ಯಾಪ್ತ ಗೆಳತಿ ಪವಿತ್ರ ಗೌಡ ಇಬ್ಬರು ಈಗಾಗಲೇ ಕಸ್ಟಡಿಯಲ್ಲಿದ್ದರೆ, ಇನ್ನೊಂದು ಕಡೆ ಈ ಪ್ರಕರಣದಲ್ಲಿ ಟಿ ನರಸೀಪುರದಲ್ಲಿರುವಂಥ ಈ ಫಾರ್ಮ್ ಹೌಸ್ನ ಪ್ರಕರಣದಲ್ಲಿ ದರ್ಶನ್ ಜೊತೆಗೆ ವಿಜಯಲಕ್ಷ್ಮಿ ಕೂಡ ಆರೋಪಿ ಆಗ್ತಾರೆ. ಇನ್ನೇನು 2 ದಿನಗಳಲ್ಲಿ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಮಾಲತಿ ಪ್ರಿಯಾ, ಅರಣ್ಯ ಅಧಿಕಾರಿ. ಈಗಾಗಲೇ 5 ನೋಟಿಸ್ ಕೊಟ್ಟಿದ್ದಾರೆ ದರ್ಶನ್, ವಿಜಯಲಕ್ಷ್ಮಿ ಮತ್ತು ನಾಗರಾಜ್ಗೆ. ಆದರೆ ಈ 5 ನೋಟಿಸ್ಗೂ ಉತ್ತರ ಕೊಟ್ಟಿಲ್ಲ, ಈವರೆಗೂ ವಿಚಾರಣೆಗೆ ಹಾಜರಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ ಅರಣ್ಯ ಅಧಿಕಾರಿಗಳು. ಸುರೇಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುರೇಶ್, ಇದ್ಯಾವುದು ಸುರೇಶ್ ಮತ್ತೊಂದು ಕೇಸು, ಇದರಲ್ಲಿ ವಿಜಯಲಕ್ಷ್ಮಿನೂ ಆರೋಪಿ, ಈ ಕೇಸಲ್ಲಿ ಏನಾಗಿದೆ ಮತ್ತು ಮುಂದೇನಾಗುತ್ತೆ? ಪ್ರಣತ್, ಇದು ಜನವರಿ 20, 2023 ದಾಖಲಾಗಿದ್ದಂಥ ಪ್ರಕರಣ. ಅರಣ್ಯ ಸಂಚಾರಿ ದಳದ ಪೊಲೀಸರು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ವ್ಯಾಪ್ತಿಗೆ ಬರತಕ್ಕಂಥ ನಟ ದರ್ಶನ್ ಅವರ ಫಾರ್ಮ್ ಹೌಸ್ಗೆ ಏನು ದಾಳಿಯನ್ನು ಮಾಡಿದರು. ಈ ಸಂದರ್ಭದಲ್ಲಿ ವಿದೇಶಿ ತಳಿಯ ಬಾರ್ ರೆಡ್ಡೆಡ್ ಗೂಸ್ ಅಂತೇಳಿ ಏನು ವಿದೇಶಿ ಪ್ರಭೇದದ ಬಾತುಕೋಳಿಗಳೇನಿದೆ ಅವುಗಳನ್ನು ಅಕ್ರಮವಾಗಿ ಸಾಕಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ಅರ್ಥಂಥ ಅರಣ್ಯ ಸಂಚಾರಿ ದಳದ ಪೊಲೀಸರು ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ 4 ವಿದೇಶಿ ತಳಿಯ ಬಾತುಕೋಳಿ ಅಂದರೆ ಅಕ್ರಮವಾಗಿ ಸಾಕಿದ್ದಂತಹ 4 ವಿದೇಶಿ ತಳಿಯ ಬಾತುಕೋಳಿಯನ್ನು ವಶಕ್ಕೆ ಪಡೆದುಕೊಂಡಿದ್ರು. ವನ್ಯಜೀವಿ ಸಂರಕ್ಷಣಾ ಕಾಯ್ದೆಯಡಿಯಲ್ಲಿ ಈ ರೀತಿಯ ಬಾತುಕೋಳಿಗಳನ್ನು ಸಾಕೋದು ಕಾನೂನು ಬಾಹಿರ ಅನ್ನೋ ಒಂದು ನಿಯಮ ಕೂಡ ಇದೆ. ಆ ನಿಯಮವನ್ನು ಮೀರಿ ಕೂಡ ದರ್ಶನ್ ಅವರ ಫಾರ್ಮ್ ಹೌಸ್ ಅಲ್ಲಿ ಸಾಕಲಾಗಿದ್ದಂತಹ ಈ 4 ಬಾತುಕೋಳಿಗಳನ್ನು ವಶಕ್ಕೆ ಪಡೆದುಕೊಂಡು ವನ್ಯಜೀವಿಯ ಸಂರಕ್ಷಣೆ ಕಾಯ್ದೆ ಅಡಿಯಲ್ಲಿ ದೂರನ್ನು ಕೂಡ ದಾಖಲು ಮಾಡಿಕೊಂಡಿದ್ರು. ಇದರಲ್ಲಿ ಎ1 ಆರೋಪಿ ತೋಟದ ಮಾಲೀಕ ಕೂಡ ಆಗಿರ್ತಕ್ಕಂತಹ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಎ1 ಮಾಲೀಕರಾದ ಎ1 ಆರೋಪಿ ಆದ್ರೆ, 2ನೇ ಆರೋಪಿ ದರ್ಶನ್ ಅವರ ಆಪ್ತ ಸ್ನೇಹಿತ ಜೊತೆಗೆ ತೋಟವನ್ನ ಮೇಂಟೈನ್ ಮಾಡ್ತಿದ್ದಂತ ಮೈಸೂರಿನ ನಾಗರಾಜ 2ನೇ ಆರೋಪಿ ಆಗ್ತಾರೆ. ಆದ್ರೆ 3ನೇ ಆರೋಪಿ ನಟ ದರ್ಶನ್ ಅವರು ಆಗ್ತಾರೆ. ಅದಾದ ಬಳಿಕವೂ ಕೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಬಾತುಕೋಳಿಗಳು, ಈ ವಿದೇಶಿ ಪ್ರಭೇದದ ಬಾತುಕೋಳಿಗಳು ಎಲ್ಲಿ ಸಿಕ್ಕಿದ್ವು, ಯಾವ ಕಾರಣಕ್ಕಾಗಿ ನೀವು ಸಾಕಿದ್ರು ಅನ್ನೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕೊಟ್ಟು ವಿಚಾರಣೆಗೆ ಹಾಜರಾಗಿ ಅಂತೇಳಿ ಅರಣ್ಯ ಇಲಾಖೆಯಿಂದ ಸುಮಾರು 5 ನೋಟಿಸ್ ಅನ್ನ ಕೊಟ್ಟರು ಕೂಡ ಈವರೆಗೆ ದರ್ಶನ್ ಆಗ್ಲಿ, ಅವರ ಪತ್ನಿಯಾಗ್ಲಿ, ಅವರ ಸ್ನೇಹಿತ ಆಗ್ಲಿ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಈಗ ಮತ್ತೊಂದು ಏನು ರೇಣುಕಾಸ್ವಾಮಿಯನ್ನ ಕೊಂದ ಕೇಸ್ನಲ್ಲಿ ಇದೀಗ ಜೈಲಿಗೆ ಸೇರಿರುವಂತಹ ನಟ ದರ್ಶನ್ ಅವರಿಗೆ ಮತ್ತೊಂದು ಸಂಕಷ್ಟ ಎದುರಾಗಿರ್ತಕ್ಕಂಥದ್ದು. ಕೆಲವೇ ದಿನಗಳ ಅಂದ್ರೆ ಕೇವಲ 2 ದಿನಗಳ ಒಳಗಾಗಿ ಮೈಸೂರಿನ ಚೀಫ್ ಕನ್ಸರ್ವೇಟಿವ್ ಫಾರೆಸ್ಟ್ ಆಗಿರ್ತಕ್ಕಂಥ ಮಾಲತಿ ಪ್ರಿಯಾ ಅವರ ಮಾಹಿತಿ ಪ್ರಕಾರವಾಗಿ ನಾವು ಅರಣ್ಯ ಸಂಚಾರಿ ದಳದ ಪೊಲೀಸರ ಏನು ದೂರನ್ನ ಕೂಡ ದಾಖಲು ಮಾಡಿಕೊಂಡಿದ್ದಂತಹ ಕೇಸ್ಗೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ನಾವು 2 ದಿನದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆಯನ್ನ ಮಾಡ್ತೇವೆ. ಯಾಕಂದ್ರೆ ಈ
ಈಗಾಗಲೇ ಈ ಒಂದು ಕೇಸ್ ಕಳೆದ ಒಂದೂವರೆ ವರ್ಷದಿಂದ ಅಳ್ಳ ಹಿಡಿದಿದೆ. ಈ ಪ್ರಕರಣದಲ್ಲಿ ನಾವು ತ್ವರಿತ ವಿಚಾರಣೆಯನ್ನ ಮಾಡಬೇಕಾಗಿದೆ. ಕೇವಲ ಸೆಲೆಬ್ರಿಟಿ ಅನ್ನೋ ಒಂದು ಕಾರಣಕ್ಕಾಗಿ ಅವರಿಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ನಾವು ಅವರಿಗೆ ಅನುಮತಿಯನ್ನ ಕೊಟ್ಟಿದ್ದೆವು. ಆದ್ರೆ 5 ನೋಟಿಸ್ ಅನ್ನ ಕೊಟ್ಟರು ಕೂಡ ದರ್ಶನ್ ಅವರು ಈವರೆಗೂ ಕೂಡ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಈ ಒಂದು ಪ್ರಕರಣವನ್ನು ಕೂಡ ನಾವು ಏನು ವಿಚಾರಣೆಯನ್ನ ಮಾಡಬೇಕಾಗಿರ್ತಕ್ಕಂತಹ ಹಿನ್ನೆಲೆಯಲ್ಲಿ ಚಾರ್ಜ್ ಶೀಟ್ ಅನ್ನ ನಾವು ಸಲ್ಲಿಕೆಯನ್ನ ಕೋರ್ಟ್ಗೆ ಮಾಡ್ತೇವೆ. ನ್ಯಾಯಾಲಯದಲ್ಲಿ ಯಾವ ರೀತಿ ಆದೇಶವನ್ನ ಕೊಡ್ತಾರೆ, ನ್ಯಾಯಾಲಯದಲ್ಲಿ ದರ್ಶನ್ ರವರನ್ನ ಅರಣ್ಯ ಇಲಾಖೆಯ ವಶಕ್ಕೆ ಕೊಟ್ಟು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತಹ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಮಾಡಿ ಅಂತೇಳಿ ಏನು ನ್ಯಾಯಾಧೀಶರು ಆರ್ಡರ್ ನ ಮಾಡಿದ್ರೆ ಅವರನ್ನು ಕೂಡ ಅರಣ್ಯ ಇಲಾಖೆಯ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನ ಮಾಡುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಪ್ರಣತ್, ಥ್ಯಾಂಕ್ ಯು ಸುರೇಶ್ ಮಾಹಿತಿಗೆ.